ತಿಂಗಳಿಂದ ನೋಡ್ತಿದ್ದೀನಿ. ಕಾಲೇಜಿಂದ ಬರ್ತೀಯಾ? ಅವ್ನು ಬರೋದಕ್ಕಿಂತ ಮುಂಚೆ ರೋಸ್ ಇಟ್ಕೊಂಡು ಕಾಯ್ತಾ ಇರ್ತೀಯ. ನೋಡಿ ಗೌತಮಿ ಅವರೇ, ನೀವೆಷ್ಟೇ ಸಲ ಬಂದು ನನಗೆ ರೋಸ್ ಕೊಟ್ಟು ಐ ಲವ್ ಯು ಅಂದರು ನಾನು ನಿಮ್ಮನ್ನು ಪ್ರೀತಿ ಮಾಡೋಕ್ಕಾಗಲ್ಲ. ಅದೇ ಯಾಕೆ ಅಂತ? ಯಾಕೆ ದೇವ್, ನಾನು ನೋಡೋಕೆ ಚೆನ್ನಾಗಿಲ್ವಾ? ನಿಮಗೆ 2 ವಿಷಯ ಹೇಳ್ತೀನಿ. ಮೊದಲನೇದಾಗಿ ನಾನು ಈ ಪಾರ್ಕಿಗೆ ಬರೋದು ನಿಮ್ಮನ್ನು ನೋಡೋದಕ್ಕಾಗಲಿ ಅಲ್ಲ. ನಾನು ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಮಲಗಕ್ಕಂತ ಆಶ್ರಯ ಕೊಟ್ಟಿದ್ದೆ ಈ ಬೆಂಚ್, ಅಂದರೆ ಈ ಪಾರ್ಕ್. ಆ ಕಾರಣಕ್ಕಾಗಿಯೇ ದಿನಾಲೂ ಇದೇ ಬೆಂಚಲ್ಲಿ ಬಂದು ಕೂತ್ಕೊಳ್ತೀನಿ. ನಾನು ಬೆಂಗಳೂರು ಬಂದಿರೋ ಉದ್ದೇಶನೇ ಬೇರೆ. ತುಂಬ ದೊಡ್ಡ ಗುರಿ ಇಟ್ಕೊಂಡು ಬಂದಿದ್ದೇನೆ. ಆಕಾಶದಲ್ಲಿ ಗೂಡು ಕಟ್ಟೋ ಪ್ರಯತ್ನ ಮಾಡ್ತಿದ್ದೀನಿ. ಅಂದರೆ ಹೀರೋ ಆಗಬೇಕಂತ ಬಂದಿದ್ದೀನಿ. ನೋಡಿ, ನನ್ನ ಗುರಿಗೋಸ್ಕರ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದೀನಿ. ನೋಡಿ ಗೌತಮಿ, ಇವತ್ತೇ ಬನ್ನಿ, ಮತ್ತು ಇನ್ನೊಂದು ಸಲ ಪ್ರೀತಿ ಪ್ರೇಮ ಅಂತ ಯಾವತ್ತೂ ನನ್ನ ಫಾಲೋ ಮಾಡಿ. ಇಷ್ಟು ದಿನ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡೆ, ತಪ್ಪು ಮಾಡಿಬಿಟ್ಟೆ. ಸಾರಿ ದೇವ್. ಇಷ್ಟು ದಿನ ನಿಮ್ಮ ಮನಸ್ಸಿಗೆ ಏನಾದರೂ ನೋಡಿದರೆ ಕ್ಷಮಿಸ್ಬಿಟ್ಟು. ಸರಿ, ದೇವ್, 1 ನಿಮಿಷ. ದೇವ್, ನಾಳೆ ನೀವು ದೊಡ್ಡ ಹೀರೋ ಆದಾಗ, ನಾವೆಲ್ಲಾದರೂ ಸಿಕ್ಕಿದಾಗ ನನಗೆ ಗುರ್ತು ಹಿಡಿದು ಮಾತಾಡಿಸ್ತೀರಲ್ವ? ಸಾರಿ ಗೌತಮ್ ಅವರೇ, ನಿಮ್ಮ ಮನಸ್ಸಿಗೆ ತುಂಬ ಬೇಜಾರು ಮಾಡಿಬಿಟ್ಟು. ಪಾಪಿ ಕಣ್ರಿ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಾನು ಆ ಥರ ಮಾಡಬಾರ್ದಿತ್ತು. ನಾನೇಕೆ ಈ ಥರ ಆಗ್ತಾಯಿದ್ದೀನಿ? ಇಲ್ಲ ದೇವು, ನೀನು ಚೇಂಜ್ ಆಗಬಾರ್ದು ದೇವು. ಇಲ್ಲ, ಪಾರ್ಕಿಗೆ ಬಂದರೆ ತಾನೇ ಅವಳು ನೆನಪು. ನಾಳೆಯಿಂದ ಪಾರ್ಕಿಗೆ ಬರೋದೇ ಬೇಡ. ಸಾರಿ ಫ್ರೆಂಡ್, ನೆಮ್ಮದಿಗೋಸ್ಕರ ಈ ಪಾರ್ಕಿಗೆ ಬರ್ತಿದ್ದೆ. ಇವಾಗ ಆ ನೆಮ್ಮದಿನೇ ಹೊರಟೋಯ್ತು. ಮತ್ತೆ ನಾನು ಹೀರೋ ಆದ್ಮೇಲೆ ಬರ್ತೀನಿ. ಖಂಡಿತ ಫ್ರೆಂಡ್, ನಾನು ಹೀರೋ ಆದ್ಮೇಲೆ ಬಂದೇ ಬರ್ತೀನಿ. ಅಲ್ಲಿವರೆಗೂ ಗುಡ್ ಬೈ.
ಹಾಯ್ ಬಾಸ್, ಗುಡ್ ಮಾರ್ನಿಂಗ್. ಆದಷ್ಟು ಬೇಗನೆ ಇರಾಗಲಿ ಅಂತ ಆಶೀರ್ವಾದ ಮಾಡಿ ಬಾಸ್. ಸರಿ ಬಾಸ್, ಇವತ್ತೊಬ್ಬರು ಡೈರೆಕ್ಟ್ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ. ಓಕೆ ಬಾಯ್ ಬಾಸ್, ಬರ್ತೀನಿ. ಮತ್ತೆ ಸಾಯಂಕಾಲ ಮೀಟ್ ಮಾಡ್ತೀನಿ. ಓಕೆ. ಏನು ಇವನು ಇಷ್ಟೊಂದು ಖುಷಿಯಾಗಿದ್ದಾನೆ ಅಂತ ಎಲ್ಲರೂ ಆಶ್ಚರ್ಯ ಪಡ್ತಾ ಇದ್ರ? ಹೌದು ಫ್ರೆಂಡ್ಸ್, ತುಂಬಾ ಖುಷಿಯಾಗಿದೆ. ನನ್ನ ಖುಷಿಗೆ 2 ವಿಷಯ ಕಾರಣ. ಮೊದಲನೇದಾಗಿ, ಇಷ್ಟು ದಿನ ನಾನು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ತಿದ್ದೆ, ನನಗೆ ಇವತ್ತು ಹೀರೋ ಆಗಿ ಚಾನ್ಸ್ ಸಿಕ್ತು. ಎರಡನೇದಾಗಿ ಹೇಳ್ಬೇಕಂದ್ರೆ, ನನ್ನ ಇಷ್ಟೊಂದು ಇಷ್ಟಪಡೋ ಹುಡುಗಿನ ನಾನು ಮತ್ತೆ ನನ್ನ ಜೀವನದಲ್ಲಿ ಮಿಸ್ ಮಾಡಿಕೊಂಡ್ರೆ ಅವನಲ್ಲ ನೀವೇ ನನಗೆ ಕ್ಷಮಿಸಲ್ಲ. ಕಣ್ಣಿಗೆ ಇಷ್ಟ ಆದವ್ರನ್ನ ಬೇಗನೆ ಮರಿಬೋದು, ಆದರೆ ಈ ಮನಸ್ಸಿಗೆ ಇಷ್ಟ ಆದವ್ರನ್ನ ಮರೆಯೋದು ತುಂಬ ಕಷ್ಟ ಕಣ್ರಿ. ಮತ್ತೆ 2 ವರ್ಷಗಳ ನಂತರ ಆ ಪಾರ್ಕಿಗೆ ಹೋಗ್ತಾ ಇದ್ದೀನಿ. ಆ ನೆನಪು ಮತ್ತು ಅವಳ ಪ್ರೀತಿ. ಗೌತಮಿ, ಐ ಲವ್ ಯು. ಈ ಪಾರ್ಕಲ್ಲಿ ಒಂದಿನ ನೀವು ನನಗೋಸ್ಕರ ರೋಜ್ ಇಟ್ಕೊಂಡು ಕಾಯ್ತಾಯಿದ್ರಿ, ಆದರೆ ಇವತ್ತು ನಾನು ನಿಮಗೋಸ್ಕರ ರೋಜ್ ಇಟ್ಕೊಂಡು ಕಾಯ್ತಾಯಿದ್ದೀನಿ. ಇನ್ನು ತಡ ಮಾಡಬಾರ್ದು, ನನ್ನ ಪ್ರೀತಿನ ಹೇಳಿಬಿಡ್ತೀನಿ. ಐ ಲವ್ ಯು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಐ ಲವ್ ಯು. ಅಲ್ಲ, ಇಷ್ಟು ದಿನ ನಾನೇ ತಾನೇ ರೋಸ್ ಕೊಟ್ಟಿದ್ದು, ಇವಾಗಲೂ ನಾನೇ ಕೊಡಬೇಕು. ಐ ಲವ್ ಯು. ಎಷ್ಟು ಸಲ ರೀ ನಿಮ್ಗೆ ಹೇಳೋದು ಈ ಪ್ರೀತಿ ಪ್ರೇಮ ಅಂದರೆ ಎಷ್ಟೇ ಇಲ್ಲ ಅಂತ? Every morning I remember you. Every noon, every night I'll be there for you. My heart says that I love you, and my soul will burn